phone and bye. Hi friends, welcome back to saikaminitrends. Prani prepanchada part 1 na enjoy madidira, ivaga continue madana. Next visit madiddu rabbits na. Rabbits ku hair ku en difference untandre rabbits du ears shorter irutte, age hind legs kuda shorter irutte. ಮತ್ತು ರ್ಯಾಬಿಟ್ಸ್ದು ಫರ್ ಏನಿದೆ ಅದು ಸಾಫ್ಟೆಸ್ಟ್ ಮತ್ತು ಕಾಸ್ಟ್ಲಿಯೆಸ್ಟ್ ಫರ್ ಇನ್ ದ ವರ್ಲ್ಡ್ ಅಂತೆ. ಅದನ್ನು ಮುಟ್ಟಿ ನೋಡಿದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತು. ಇದು ಕೃಷ್ಣಗಿರಿ ಡ್ವಾಫ್ ಡಾಂಕೀಸ್, ಮೋಸ್ಟ್ ಇಂಟೆಲಿಜೆಂಟ್ ಆ್ಯಂಡ್ ಕ್ಲೀನೆಸ್ಟ್ ಆ್ಯನಿಮಲ್ ಅಂತೆ. ಸೊ ನೆಕ್ಸ್ಟ್ ಟೈಮ್ ಯಾರಾದರೂ ನಿಮಗೆ ಡಾಂಕಿ ಅಂತ ಬೈದರೆ, ಇಟ್ ಮೀನ್ಸ್ ಯು ಆರ್ ದ ಮೋಸ್ಟ್ ಇಂಟೆಲಿಜೆಂಟ್, ಡೋಂಟ್ ವರಿ. So, kids, if your parents are calling you donkeys, don't worry, I want them to feel proud. ನೆಕ್ಸ್ಟ್ ನೋಡಿದ್ದು ಸೆಕೆಂಡ್ ಲಾರ್ಜೆಸ್ಟ್ ಬರ್ಡ್ ಆ್ಯಂಡ್ ಮೋಸ್ಟ್ ಫ್ರೆಂಡ್ಲಿ ಬರ್ಡ್, ಈಮು. ಇದು ನೇಟಿವ್ ಟು ಆಸ್ಟ್ರೇಲಿಯಾ ಅಂತೆ. ಅರೌಂಡ್ 50 km/h ಓಡೋಗುತ್ತಂತೆ. ವೆರಿ ವೆರಿ ಫ್ರೆಂಡ್ಲಿ, ಒಂದು ಸ್ವಲ್ಪ ಹಾರ್ಮ್ ಮಾಡಲ್ಲ, ತುಂಬಾ ಎಂಜಾಯ್ ಮಾಡ್ತೀರಾ ಅದ್ರ ಜೊತೆ. They don't have feathers on the neck, yeah? Can you guys tell me how many toes they have? Toes? Three. So in birds, we call them as digits. Ostriches have only two, yeah? We go inside. If they are approaching you, don't try to run away because they can run faster than you. No. Yeah, they can run up to 50 km/h. And just give them the mail, they will pass by. ಈಮುಸು ಎಗ್ ಲೇಯಿಂಗ್ ಆದಮೇಲೆ ಏನೇನಾಗುತ್ತೆ ಆ ಪ್ರೋಸೆಸ್ ಎಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಈಮು ಕೂಡ ವೆಯ್ಟ್ ಲಾಸ್ ಮಾಡತ್ತಂತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಆ ಸ್ಟೋರಿನ ಅಲ್ಲೇ ಹೋಗ್ಬಿಟ್ಟು ತಿಳ್ಕೊಳ್ಳಿ. ಎಗ್ನ ಮುಟ್ಟಿ ನೋಡೋದು ಒಂದು ದೊಡ್ಡ ಸಂಭ್ರಮ ಮಕ್ಕಳಲ್ಲಿ. ಆ ಹಾರ್ಡ್ ಶೆಲ್ನ ಮುಟ್ಟಿ ಅನುಭವ ಮಾಡಿದ್ದು ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಫೈನಲ್ ಆಗಿ ವಿಸಿಟ್ ಮಾಡಿದ್ದು ಏವಿಯರಿ ಸೆಕ್ಷನ್. ಮೋಸ್ಟ್ ಎಂಜಾಯ್ಡ್ ಸೆಕ್ಷನ್ ಇದು. ಖಂಡಿತ ಈ ಸೆಕ್ಷನ್ನ ಮಿಸ್ ಮಾಡ್ಕೋಬೇಡಿ, ತುಂಬಾ ಎಂಜಾಯ್ ಮಾಡ್ತೀರಾ. ಆ ಕಲರ್ಫುಲ್ ಆಗಿರೋ ಬರ್ಡ್ಸ್ ನಿಮ್ಮ ಮೇಲೆ ಬಂದು ಕೂತ್ಕೊಂಡಾಗ ಆಗೋ ಖುಷಿ ನಾನು ಎಕ್ಸ್ಪ್ರೆಸ್ ಮಾಡಲಾರೆ ವರ್ಡ್ಸಲ್ಲಿ. ನೀವು ಅದನ್ನು ಖಂಡಿತ ಎಕ್ಸ್ಪೀರಿಯನ್ಸ್ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಪ್ರಾಣಿ ಪ್ರಪಂಚದಲ್ಲಿ ನಾವು ಕಳೆದ ಒಂದು ದಿನ. ಆ್ಯಕ್ಚುಲಿ ಅರ್ಧ ದಿನ, 1 to 1.5 hours ಸಾಕಾಗತ್ತೆ. ಇದು ಕಂಪ್ಲೀಟಾಗಿ ಗೈಡೆಡ್ ಟೂರ್ ಇದು. ಒಬ್ಬರು ಎಕ್ಸ್ಪ್ಲೇನ್ ಮಾಡೋರು ಇರ್ತಾರೆ, ಅವ್ರ ಜೊತೆ ನೀವು ಎಲ್ಲದನ್ನು ಆರಾಮಾಗಿ ನೋಡ್ಕೊಂಡು ಬರ್ಬೋದು. ನೀವು ಇಲ್ಲಿ ನೋಡೋವಂಥದ್ದು ಮೋಸ್ಟ್ಲಿ ರೆಸ್ಕ್ಯೂಡ್ ಆ್ಯನಿಮಲ್ಸ್. ಸುತ್ತಮುತ್ತ ಜಾಗಗಳಿಂದ ಅಥವಾ ಎಲ್ಲಾದರೂ ಅವಕ್ಕೆ ಹಾರ್ಮ್ ಆಗುತ್ತೆ ಅಂತ ಗೊತ್ತಾದರೆ ಇವರು ಅದನ್ನು ರೆಸ್ಕ್ಯೂ ಮಾಡಿಬಿಟ್ಟು ನೋಡ್ಕೊಳ್ತಾರೆ. ಮಕ್ಕಳಿಗೆ ಒಂದು ಎಜುಕೇಷನಲ್ ಟೂರ್ ಥರನೂ ಆಗುತ್ತೆ. ಸ್ವಲ್ಪ ಮೇನ್ ರೋಡಿಂದ ಇಂಟೀರಿಯರಲ್ಲಿ ಇರೋದ್ರಿಂದ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿ. ವಾಟರ್ ಬಾಟಲ್ಸ್ ಕ್ಯಾರಿ ಮಾಡಿ ಜೊತೆಯಲ್ಲಿ. ಅಲ್ಲಿ ಈಟೇಬಲ್ಸ್ ಎಲ್ಲ ಸಿಗೋದಿಲ್ಲ ನಿಮಗೆ. ಸೊ ಬೇಕಾದರೆ ನೀವು ಸ್ನ್ಯಾಕ್ಸ್ನ ಕ್ಯಾರಿ ಮಾಡ್ಬೋದು. ಬಿಫೋರ್ ಯು ಪ್ಲ್ಯಾನ್, ಪ್ರಾಣಿ ಪೆಟ್ ಸೆಂಚುರಿದು ವೆಬ್ಸೈಟ್ನ ರೆಫರ್ ಮಾಡ್ಕೊಳ್ಳಿ. ಡೂಸ್ ಆ್ಯಂಡ್ ಡೋಂಟ್ಸ್ ಬಗ್ಗೆ ಎಲ್ಲ ಅವರು ರೂಲ್ಸ್ ಕೊಟ್ಟಿದ್ದಾರೆ.
ಸ್ಯಾಂಚುರಿ ಟೂರೆಲ್ಲ ಮುಗಿಸ್ಕೊಂಡು ಹಾಗೆ ಎಲ್ರಿಗೂ ಕೂಡ ಹಶ್ವಾಗಿತ್ತು. ಕರೆಕ್ಟ್ ಊಟ ಟೈಮ್ ಆಗಿದ್ದರಿಂದ ಹಾಗೆ ಆನ್ ದ ವೇ ಊಟ ಎಲ್ಲ ಮಾಡಿಕೊಂಡು ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡ್ವಿ. ನಂತರ ಹುಡುಗರಿಗೆ ಫೇವ್ರೆಟ್ ಪ್ಲೇಸ್ ಲೈಕ್ ಸ್ಪೋರ್ಟಿಂಗ್ ಗೇಮ್ಸ್ ಆಗಿರೋಂಥ ಪ್ಲೇಸ್ನ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದು ಕೂಡ ಕನಕಪುರ ರೋಡಲ್ಲೇ ಲೊಕೇಟ್ ಆಗಿದೆ. ಬರ್ನೌಟ್ ಗೋಕಾರ್ಟಿಂಗ್, ಬೋತ್ ಅಡಲ್ಟ್ಸ್ ಆ್ಯಂಡ್ ಕಿಡ್ಸ್ ಗೋಕಾರ್ಟಿಂಗ್ನ ಎಂಜಾಯ್ ಮಾಡ್ಬೋದು. ಇಲ್ಲಿ ಗೋಕಾರ್ಟಿಂಗ್ ಜೊತೇಲಿ ಫೂಸ್ಬಾಲ್ ಕೂಡ ಎಂಜಾಯ್ ಮಾಡ್ಬೋದು ಮಕ್ಕಳು. ಇಲ್ಲಿ ಅರೌಂಡ್ ಟೂ ಆ್ಯಂಡ್ ಹಾಫ್ ಅವರ್ಸ್ ನೀವು ಆರಾಮಾಗಿ ಇಲ್ಲಿ ಸ್ಪೆಂಡ್ ಮಾಡ್ಬೋದು. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಚಿಲ್ ಮಾಡೋಕ್ಕೆ ಚೆನ್ನಾಗಿದೆ ಜಾಗ. ಇಲ್ಲಿರೋ ಬರ್ನೌಟ್ ಕೆಫೆನಲ್ಲಿ ಕಿಡ್ಸ್ ಫ್ರೆಂಡ್ಲಿ ಮೆನ್ಯು ಕೂಡ ಇನ್ಕ್ಲೂಡ್ ಆಗಿದೆ. ನಾವು ವಿಸಿಟ್ ಮಾಡಿದಂಥ ಎರಡು ಪ್ಲೇಸಸ್, ಗೋಕಾರ್ಟಿಂಗ್ ಹಾಗೆ ಪ್ರಾಣಿ ಪೆಟ್ ಸೆಂಚುರಿದು ಲೊಕೇಶನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿದ್ದೀನಿ, ಹಾಗೆ ಕಮೆಂಟ್ಸಲ್ಲಿ ಕೂಡ ಪಿನ್ ಮಾಡಿದ್ದೀನಿ. ಬೋತ್ ಪಾರ್ಟ್ 1 ಆ್ಯಂಡ್ ಪಾರ್ಟ್ 2 ವೀಡಿಯೋಸ್ನ ತುಂಬ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಡೋಂಟ್ ಫರ್ಗೆಟ್ ಟು ಲೈಕ್ ಆ್ಯಂಡ್ ಶೇರ್ ಮೈ ವಿಡಿಯೋ ಆ್ಯಂಡ್ ಆಲ್ಸೋ ಸಬ್ಸ್ಕ್ರೈಬ್ ಮೈ ಚಾನೆಲ್. ಥ್ಯಾಂಕ್ಸ್ ಫಾರ್ ವಾಚಿಂಗ್.